मैं आपका बहुत बहुत आभार व्यक्त करता हूँ। इस नए संसद भवन में मैं आप सभी माननीय सांसदों का भी हृदय से स्वागत करता हूँ। ये अवसर कई मायनों में अभूतपूर्व है। आजादी के अमृत काल का ये उषा काल है और भारत अनेक सिद्धियों के साथ नए संकल्प लेकर के नए भवन में अपना भविष्य तय करने के लिए आगे बढ़ रहा है। विज्ञान जगत में चंद्रयान 3 की गगनचुंबी सफलता हर देशवासी को गर्व से भर देती। भारत की अध्यक्षता में G20 का असाधारण आयोजन विश्व में इच्छित प्रभाव, इस अर्थ में ये अद्वितीय उपलब्धियां हासिल करने वाला एक अवसर भारत के लिए बना। इसी आलोक में आज आधुनिक भारत और हमारे प्राचीन लोकतंत्र का प्रतीक नए संसद भवन का शुभारंभ हुआ है। सुखद संयोग है कि ये गणेश चतुर्थी का शुभ दिन है। गणेश जी शुभता और सिद्धि के देवता है। गणेश जी विवेक और ज्ञान के भी देवता है। इस पावन दिवस पर हमारा ये शुभारंभ संकल्प से सिद्धि की ओर एक नए विश्वास के साथ यात्रा को आरंभ करने का है। आजादी के अमृत काल में हम जब नए संकल्पों को लेकर के चल रहे हैं, तब अब जब गणेश चतुर्थी का पर्व आज है, तब लोकमान्य तिलक की याद आना बहुत स्वाभाविक है। आजादी के आंदोलन में लोकमान्य तिलक जी ने गणेश उत्सव को एक सार्वजनिक गणेश उत्सव के रूप में प्रस्तावित करके पूरे राष्ट्र में सुराज्य की आहलेख जगाने का माध्यम बनाया था। लोकमान्य तिलक जी ने गणेश पर्व से सुराज्य की संकल्पना को शक्ति दी। उसी प्रकार से आज ये गणेश चतुर्थी का पर्व लोकमान्य तिलक जी ने स्वतंत्र भारत स्वराज्य की बात कही थी, आज हम समृद्ध भारत गणेश चतुर्थी के पावन दिवस पर उसकी प्रेरणा के साथ आगे बढ़ रहे हैं। सभी देशवासियों को इस अवसर पर फिर एक बार मैं बहुत बहुत बधाई देता हूं। आदरणीय अध्यक्ष जी, आज संवत्सरी का भी पर्व है। ये अपने आप में एक अद्भुत परंपरा है। इस दिन को एक प्रकार से क्षमा वाणी का भी पर्व कहते हैं। आज मिच्छामि दुक्कड़म कहने का दिन है। ये पर्व मन से, कर्म से, वचन से अगर जाने अनजाने किसी को भी दुख पहुंचाया है तो उसकी क्षमा याचना का अवसर है।
मेरी तरफ से भी पूरी विनम्रता के साथ पूरे हृदय से आप सभी को, सभी संसद सदस्यों को और सभी देशवासियों को मिच्छामि दुक्कड़म। आज जब हम एक नई शुरुआत कर रहे हैं तब हमें अतीत की हर कड़वाहट को भुलाकर आगे बढ़ना है। इस स्पिरिट के साथ जब हम यहां से, हमारे आचरण से, हमारी वाणी से, हमारे संकल्पों से जो भी करेंगे, देश के लिए, राष्ट्र के एक एक नागरिक के लिए वो प्रेरणा का कारण बनना चाहिए और हम सबको इस दायित्व को निभाने के लिए बरसक प्रयास भी करना चाहिए। आदरणीय अध्यक्ष जी, ये भवन नया है, यहां सब कुछ नया है, सारी व्यवस्थाएं नई है। यहां तक आपके सब साथियों को भी आपने एक नए रंग रूप के साथ प्रस्तुत किया है। सब कुछ नया है, लेकिन यहां पर कल और आज को जोड़ती हुई एक बहुत बड़ी विरासत का प्रतीक भी मौजूद है। वो नया नहीं है, वो पुराना है और वो आजादी की पहली किरण का स्वयं साक्षी रहा है जो आज अभी हमारे बीच उपस्थित है। वो हमारे समृद्ध इतिहास को जोड़ता है और जब आज हम नए सदन में प्रवेश कर रहे हैं, संसदीय लोकतंत्र का जब ये नया गृह प्रवेश हो रहा है, तो यहां पर आजादी की पहली किरण का साक्षी जो आने वाली पीढ़ियों के भी प्रेरणा देने वाला है, वैसा पवित्र सेंगोल और ये वो सेंगोल है जिसको भारत के प्रथम प्रधानमंत्री पंडित नेहरू का स्पर्श हुआ था। ये पंडित नेहरू के हाथों में पूजा विधि कर करके आजादी के पर्व का प्रारंभ हुआ था और इसलिए एक बहुत महत्वपूर्ण अतीत को उसके साथ ये सेंगोल हमें जोड़ता है। तमिलनाडु की महान परंपरा का वो प्रतीक तो है ही, देश को जोड़ने का भी, देश की एकता का भी वो प्रतीक है और हम सभी माननीय सांसदों को हमेशा जो पवित्र सेंगोल पंडित नेहरू के हाथ में शोभा देता था वो आज हम सबकी प्रेरणा का कारण बन रहा है, इससे बड़ा गर्व क्या हो सकता है। आदरणीय अध्यक्ष जी, नए संसद भवन की भव्यता आधुनिक भारत के महिमा को भी मंडित करती है। हमारे श्रमिक, हमारे इंजीनियर्स, हमारे कामगारों, उनका पसीना इसमें लगा है और कोरोना काल में भी उन्होंने जिस लगन से इस काम को किया है, क्योंकि मुझे कार्य जब चल रहा था तब उन श्रमिकों के बीच आने का बार बार मौका मिलता था और खास करके मैं उनके स्वास्थ्य को लेकर के उनसे मिलने आता था, लेकिन ऐसे समय भी उन्होंने इस बहुत बड़े सपने को पूरा किया। आज मैं चाहूंगा कि हम सब हमारे उन श्रमिकों का
हमारे उन कामगारों का, हमारे इंजीनियर्स का हृदय से धन्यवाद करें, हृदय से, क्योंकि उनके द्वारा निर्मित भावी पीढ़ियों को प्रेरणा देने वाला है। और 30,000 से ज्यादा श्रमिक बंधुओं ने परिश्रम किया है, पसीना बहाया है इस भव्य व्यवस्था को खड़ी करने के लिए, और कई पीढ़ियों के लिए ये बहुत बड़ा योगदान है। माननीय अध्यक्ष जी, मैं उन श्रमयोगियों का नमन तो करता ही, लेकिन एक नई परंपरा का प्रारंभ हो रहा है, इसका मुझे अत्यंत आनंद है। इस सदन में एक डिजिटल बुक रखी गई है, जिस डिजिटल बुक में उन सभी श्रमिकों के पूरा परिचय इसमें रखा गया है, ताकि आने वाली पीढ़ियों को पता चलेगा कि हिंदुस्तान के किस कोने से कौन श्रमिक ने आकर के इस भव्य इमारत को, यानी उनके पसीने को भी अमरत्व देने का प्रयास इस सदन में हो रहा है। ये एक नई शुरुआत है, शुभ शुरुआत है, और हम सब के लिए गर्व की शुरुआत है। मैं इस अवसर पर 140 करोड़ देशवासियों की तरफ से, मैं इस अवसर पर लोकतंत्र की महान परंपरा की तरफ से हमारे इन श्रमिकों का अभिनंदन करता हूं। आदरणीय अध्यक्ष जी, हमारे यहां कहा जाता है, यत भावो तत भवति, और इसलिए हमारा भाव जैसा होता है वैसे ही कुछ घटित होता है। यद भावो तद भवति, और इसलिए हम जैसी भावना कर करते हैं, और हम जैसी भावना करके कि प्रवेश किया है, मुझे विश्वास है भावना भीतर जो होगी, हम भी वैसे ही खुद भी बनते जाएंगे, और वो बहुत बड़ी स्वाभाविक है। भवन बदला है, मैं चाहूंगा भाव भी बदलना चाहिए, भावना भी बदलनी चाहिए। संसद राष्ट्र सेवा का सर्वोच्च स्थान है। ये संसद दलहित के लिए नहीं है। हमारे संविधान निर्माताओं ने इतनी पवित्र संस्था का निर्माण दलहित के लिए नहीं, सिर्फ और सिर्फ देश हित के लिए किया। नए भवन में हम सभी अपने वाणी से, विचार से, आचार से, संविधान के जो स्पिरिट है, उन मानदंडों को लेकर के, नए संकल्पों के अनुसार, नवी भाव को लेकर के, नई भावना को लेकर के, मैं आशा करता हूं अध्यक्ष जी, आप कल भी कह रहे थे, आज भी कह रहे थे, कभी स्पष्ट कह रहे थे, कभी थोड़ा लपेट कर भी कह रहे थे, हम सांसदों के व्यवहार के संबंध में, मैं मेरी तरफ से आपको आश्वासन देता हूं कि हमारा पूरा प्रयास रहेगा, और मैं चाहूंगा कि सदन के नेता के नाते हम सभी सांसद आपकी आशा अपेक्षा में खरे उतरें, हम अनुशासन का पालन करें। देश हमें देखता है, आप जैसा दिशा निर्देश करें। लेकिन माननीय अध्यक्ष जी, अभी चुनाव तो दूर है, और जितना समय हमारे पास बचा है, इस पार्लियामेंट के, मैं पक्का मानता हूं कि यहां जो व्यवहार होगा ये निर्धारित करेगा कि कौन यहां बैठने के लिए व्यवहार करता है और कौन वहां बैठने के लिए व्यवहार करता है।
जो वहां ही बैठे रहना चाहता है उसका व्यवहार क्या होगा, और जहां जो यहां आकर के भविष्य में बैठना चाहता है उसका व्यवहार क्या होगा, इसका फर्क बिल्कुल आने वाले महीनों में देश देखेगा और उनके बर्ताव से पता चलेगा, ये मुझे पूरा विश्वास है। आदरणीय अध्यक्ष जी, हमारे यहां वेदों में कहा गया है, सम्यच्च सव्रता भूत्वा वाचम वदत भद्रया, अर्थात हम सब एकमत होकर एक समान संकल्प लेकर कल्याणकारी सार्थक संवाद करें। यहां हमारे विचार अलग हो सकते हैं, विमर्श अलग हो सकते हैं, लेकिन हमारे संकल्प एकजुट ही होते हैं, एकजुट ही रहते हैं, और इसलिए हमें उसकी एकजुटता के लिए भी भरपूर प्रयास करता रहना चाहिए। आदरणीय अध्यक्ष जी, हमारी संसद ने राष्ट्रहित के तमाम बड़े अवसरों पर ही इसी भावना से काम किया है, न कोई इधर का है न उधर का है, सब कोई राष्ट्र के लिए करते रहे। मुझे आशा है इस नई शुरुआत के साथ, इस संवादीय के वातावरण में और इस संसद के पूरे डिबेट में हम उस भावना को जितनी ज्यादा मजबूत करेंगे, हमारी आने वाली पीढ़ियों को अवश्य हम प्रेरणा देंगे। संसदीय परंपराओं की जो लक्ष्मण रेखा है, उन लक्ष्मण रेखा का पालन हम सबको करना चाहिए, और वो स्पीकर महोदय की अपेक्षा को हमें जरूर पूरा करने की कोशिश करनी चाहिए। आदरणीय अध्यक्ष जी, लोकतंत्र में राजनीति नीति और शक्ति का इस्तेमाल, ये समाज में प्रभावी बदलाव का एक बहुत बड़ा माध्यम होता है, और इसलिए स्पेस हो या स्पोर्ट्स हो, स्टार्टअप्स हो या सेल्फ हेल्प ग्रुप हो, हर क्षेत्र में दुनिया भारतीय महिलाओं की ताकत देख रही है। G20 की अध्यक्षता विमेन लेड डेवलपमेंट की चर्चा आज दुनिया इसका स्वागत कर रही है, स्वीकार कर रही है, दुनिया समझ रही है कि सिर्फ महिलाओं के विकास की बात इनफ नहीं है, हमें मानव जाति की विकास यात्रा में उस नए पड़ाव को अगर प्राप्त करना है, राष्ट्र के विकास यात्रा में हमने नई मंजिलों को पाना है, तो यह आवश्यक है कि विमेन लेड डेवलपमेंट को हम बल दें, और G20 में भारत की इस बात को विश्व ने स्वीकार किया है। महिला सशक्तिकरण की हमारी हर योजना ने महिला नेतृत्व करने की दिशा में बहुत सार्थक कदम उठाए हैं। आर्थिक समावेश को ध्यान में रखते हुए जनधन योजना शुरू की, 50 करोड़ लाभार्थियों में से भी अधिकतम महिला बैंक अकाउंट के धारक बनी है, यह अपने आप में बहुत बड़ा परिवर्तन भी है, नया विश्वास देता है। जब मुद्रा योजना रखी, ये देश गर्व कर सकता है कि उसमें बिना बैंक गारंटी 10 लाख रुपए की लोन देने की योजना, और उसका लाभ पूरे देश में सबसे ज्यादा महिलाओं ने उठाया,
महिला एंटरप्रेनर का एक पूरा वातावरण देश में नजर आया। पीएम आवास योजना, पक्के घर, ये भी उसकी रजिस्ट्री ज्यादातर महिलाओं के नाम हुई, महिलाओं का मालिकाना हक बना। आदरणीय अध्यक्ष जी, हर देश की विकास यात्रा में ऐसे माइस्ट्रो आते हैं, जब वो गर्व से कहता है कि आज के दिन हम सब ने नया इतिहास रचा है। ऐसे कुल पल जीवन में प्राप्त होते हैं। और आदरणीय अध्यक्ष जी, नए सदन के प्रथम सत्र के प्रथम भाषण में मैं बड़े विश्वास और गर्व से कह रहा हूं कि आज की ये पल, आज का ये दिवस, संवत्सरी हो, गणेश चतुर्थी हो, उससे भी आशीर्वाद प्राप्त करते हुए इतिहास में नाम दर्ज करने वाला समय है। हम सबके लिए पल गर्व की पल है। अनेक वर्षों से महिला आरक्षण के संबंध में बहुत चर्चाएं हुई हैं, बहुत वाद विवाद हुए हैं। महिला आरक्षण को लेकर संसद में पहले भी कुछ प्रयास हुए हैं। 1996 में इससे जुड़ा बिल पहली बार पेश हुआ था। अटल जी के कार्यकाल में कई बार महिला आरक्षण का बिल पेश किया गया, कई बार, लेकिन उसे पार कराने के लिए आंकड़े नहीं जुटा पाए और उसके कारण वो सपना अधूरा रह गया। महिलाओं को अधिकार देने का, महिलाओं की शक्ति का उपयोग करने का वो काम, शायद ईश्वर ने ऐसे कई पवित्र काम के लिए मुझे चुना है। एक बार फिर हमारी सरकार ने इस दिशा में कदम बढ़ाया है। कल ही कैबिनेट में महिला आरक्षण वाला जो विधेयक है उसको मंजूरी दी गई है। आज 19 सितंबर की ये तारीख इसीलिए इतिहास में अमरत्व को प्राप्त करने जा रहे हैं। आज जब महिलाएं हर सेक्टर में तेजी से आगे बढ़ रही हैं, नेतृत्व कर रही हैं, तो बहुत आवश्यक है कि नीति निर्धारण में, पॉलिसी मेकिंग में हमारी माताएं, बहनें, हमारी नारी शक्ति अधिकतम योगदान दें, ज्यादा से ज्यादा योगदान दें। योगदान ही नहीं, वे महत्वपूर्ण भूमिका निभाएं। आज इस ऐतिहासिक मौके पर नए संसद भवन में सदन की पहली कार्यवाही के रूप में, उस कार्यवाही के अवसर पर देश के इस नए बदलाव का आह्वान किया है
और देश की नारी शक्ति के लिए सभी सांसद मिलकर के नए प्रवेश द्वार खोल दें, इसका आरंभ हम इस महत्वपूर्ण निर्णय से करने जा रहे हैं। विमेन लेड डेवलपमेंट के अपने संकल्प को आगे बढ़ाते हुए हमारी सरकार आज एक प्रमुख संविधान संशोधन विधेयक प्रस्तुत कर रही है। इस विधेयक का लक्ष्य लोकसभा और विधानसभाओं में महिलाओं की भागीदारी का विस्तार करने का है। नारी शक्ति बंधन अधिनियम नारी शक्ति बंधन अधिनियम इसके माध्यम से हमारा लोकतंत्र और मजबूत होगा। मैं देश की माताओं, बहनों, बेटियों को नारी शक्ति बंधन अधिनियम के लिए बहुत बहुत बधाई दूंगा। मैं सभी माताओं, बहनों, बेटियों को आश्वस्त करता हूं कि हम इस बिल को कानून बनाने के लिए संकल्पबद्ध है। मैं इस सदन में सभी साथियों से आग्रहपूर्वक निवेदन करता हूं, आग्रह भी करता हूं, और जब एक पावन शुरुआत हो रही है, पावक विचार हमारे सामने आया है, तो सर्वसम्मति से जब ये बिल कानून बनेगा तो उसकी ताकत अनेक गुना बढ़ जाएगी। और इसलिए मैं सभी माननीय सांसदों से, दोनों सदन के सभी माननीय सांसदों से इसे सर्वसम्मति से पारित करने के लिए प्रार्थना करते हुए आपका आभार व्यक्त करता हूं। इस नए सदन के प्रथम सत्र में मुझे आपने मेरी भावनाओं को व्यक्त करने का अवसर दिया, बहुत बहुत धन्यवाद। श्री अधीर रंजन चौधरी जी। प्रधानमंत्री नरेंद्र मोदी अवरु ऐतिहासिक दिनद संदर्भदल्लि महिला मीसलाति विचारक्के संबंधपट्टंते अंगीकारक्के समय कूडि बंदिदे अन्नुवंतद्र बग्गे मातनाड्ता महिला मीसलाति मसूदेयन्न मंडने माडुवंत विचारक्के संबंधपट्टंते स्पष्टपडिसिदारे ओंदु ऐतिहासिक दिनदंदु गालडि सचिव संपुटदल्लि कैगोळ्ळलागिदंत निर्धारवन्न कूड अवरु माहितियन्न कोड्ता इद्दरु महिला मीसलाति मसूदे अंगीकारक्के नम्म सरकार मुंदागिदे ಈಗಾಗಲೇ ಸಚಿವ ಸಂಪುಟದಲ್ಲಿ ಮಹಿಳಾ ಮೀಸಲಾತಿ ಮಸೂದೆಯನ್ನ ಅಂಗೀಕಾರ ಕೂಡ ಮಾಡಲಾಗಿದೆ ಒಂದು ಐತಿಹಾಸಿಕ ನಿರ್ಣಯವನ್ನು ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ಕೈಗೊಳ್ತಾ ಇದೆ ಹೊಸ ಭವನ ಹೊಸ ಸಂಸತ್ ಭವನದಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳುವ ಮುಖಾಂತರ ಹೊಸ ಸಂಸತ್ ಭವನದ ಮೊದಲ ದಿನದಲ್ಲಿ ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಂತಹ ಒಂದು ಕೀರ್ತಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಸಲ್ಲತ್ತೆ ಇದು ನೆನಪಿನಲ್ಲಿ ಇಡುವಂತೆ ಮಾಡಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಐತಿಹಾಸಿಕ ದಿನ ಅಂದರೆ ಗಣೇಶ ಚತುರ್ಥಿಯ ದಿನದಂದು ಈ ಒಂದು ಶುಭ ದಿನದಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಹೊಸ ಭವನದಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಅಂಗೀಕಾರ ಪ್ರಸ್ತಾವನೆ ನಾರಿ ಶಕ್ತಿ ವಂದನ್ ಅಧಿನಿಯಮಕ್ಕೆ ನಾರಿಯರಿಗೆ ಮೋದಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಸಾಕಷ್ಟು ವರ್ಷಗಳಿಂದ ಇದೊಂದು ಕೂಗಿತ್ತು ಮಹಿಳಾ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಇವತ್ತು ಆ ಒಂದು ಕೂಗಿತ್ತಲ್ಲ ಅದಕ್ಕೆ ಮನ್ನಣೆ ಸಿಗ್ತಾ ಇದೆ ಇವತ್ತು
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ಗುಡಿ, ಇವತ್ತು ಗಣೇಶ ಹಬ್ಬದ ಸಂದರ್ಭ, ಐತಿಹಾಸಿಕ ದಿನ, ಹೊಸ ಸಂಸತ್ನ ಪ್ರವೇಶ, ಹೊಸ ಸಂಸತ್ ದಿನದ ಮೊದಲ ಅಧಿವೇಶನದ ಸಂದರ್ಭದಲ್ಲಿ ಮೊದಲ ದಿನ ಐತಿಹಾಸಿಕ ನಿರ್ಣಯವನ್ನು ಕೈಗೊಳ್ಳುವ ಮುಖಾಂತರ ಯಾವ ರೀತಿಯಾಗಿ ಕ್ರಾಂತಿಕಾರಿ ಹೆಜ್ಜೆಯನ್ನ ಇಡ್ತಾ ಇದೆ ನರೇಂದ್ರ ಮೋದಿ ಅವರ ಸರ್ಕಾರ, ಮಹಿಳೆಯರಿಗೆ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದೆ. ಪೃಥ್ವಿ, 27 ವರ್ಷಗಳ ಕಾಯುವಿಕೆ, 33 ವರ್ಷಗಳ ಪ್ರತೀಕ್ಷೆ, ಕನಸು, 75 ವರ್ಷಗಳ ಉದ್ದೇಶ, ಎಲ್ಲವೂ ಈಡೇರುವಂತಹ ಒಂದು ಕ್ರಾಂತಿಕಾರಕ ಸಂದರ್ಭ ಇವತ್ತು ಬಂದಿದೆ. ಇಡೀ ದೇಶಾದ್ಯಂತ ಮಹಿಳೆಯರು ಸಂಭ್ರಮ ಪಡುವಂತಹ ಒಂದು ಘೋಷಣೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ದೇಶದ ಜನಸಂಖ್ಯೆಯಲ್ಲಿ ಶೇಕಡ 49-50% ಮಹಿಳೆಯರಿದ್ರು. ಅವಕಾಶದ ವಿಚಾರ ಬಂದಾಗ ಸಾಕಷ್ಟು ಅನ್ಯಾಯ ಆಗ್ತಾ ಇರುವಂತಹ ಕೂಗು ಎಲ್ಲೆಡೆಯಿಂದ ಕೇಳಿ ಬರ್ತಾ ಇತ್ತು. ಸಾಕಷ್ಟು ಬಾರಿ ಮಹಿಳೆಯರಿಂದ ಇದು ಸಾಧ್ಯನಾ, ಮಹಿಳೆಯರಿಗೆ ಏನಾಗುತ್ತೆ, ಮಹಿಳೆಯರು ಅಡಿಗೆ ಮನೆಗೆ ಮಾತ್ರ ಸೀಮಿತ ಅಂತಕ್ಕಂಥ ಮನಸ್ಥಿತಿಗಳು ಇನ್ನೂ ಕೂಡ ಸಾಕಷ್ಟು ಇತ್ತು. ಅವೆಲ್ಲ ಮನಸ್ಥಿತಿಗಳಿಗೂ ಕೂಡ ಆಘಾತವನ್ನ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೀಡಿದ್ದಾರೆ. ಮಹಿಳೆಯರ ನೇತೃತ್ವದಲ್ಲಿ ಅಭಿವೃದ್ಧಿಯನ್ನ ಸಾಧಿಸುವಂತ ಗುರಿಯೊಂದಿಗೆ ಈ ಬಾರಿ G20 ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಲಾಗಿತ್ತು. ಮಹಿಳೆಯರ ನೇತೃತ್ವದಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕು ಅಂತ ಆ ಒಂದು ಕನಸೇನಿತ್ತು, ಆ ಒಂದು ಚರ್ಚೆ ಏನಿತ್ತು, ಅದಕ್ಕೆ ಒಂದು ಮೂರ್ತ ರೂಪವನ್ನ ಕೂಡ ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಜೊತೆಗೆ ಎಲ್ಲ ವಿಪಕ್ಷಗಳಿಗೂ ಕೂಡ, ಎಲ್ಲ ಪಕ್ಷಗಳಿಗೂ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇದು ಐತಿಹಾಸಿಕ ಕ್ಷಣವಾಗಿದೆ, ಇದು ಕ್ರಾಂತಿಕಾರಕ ಕ್ಷಣವಾಗಿದೆ. ಯಾರದ್ದೂ ಕೂಡ ವಿರೋಧ ಇಲ್ಲದಂತೆ ಸರ್ವಸಮ್ಮತಿಯಿಂದ ನಾವು ಈ ವಿಧೇಯಕವನ್ನ ಒಪ್ಪಿಕೊಳ್ಳೋಣ, ಈ ಒಂದು ವಿಧೇಯಕವನ್ನ ಅಪ್ಪಿಕೊಳ್ಳೋಣ, ಈ ಒಂದು ವಿಧೇಯಕವನ್ನ ಜಾರಿಗೆ ತರೋಣ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಘೋಷಣೆಯನ್ನ ಮಾಡಿದ್ದಾರೆ, ಕರೆಯನ್ನ ಕೊಟ್ಟಿದ್ದಾರೆ, ಜೊತೆಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಏನಿದು ಮಸೂದೆ, ಇದರ ಮಹತ್ವ ಏನಾಗಿರುತ್ತೆ, ಯಾಕೆ ಇದರ ಅವಶ್ಯಕತೆ ಕಂಡು ಬಂತು ಅಂತ ನೋಡೋದಾದ್ರೆ ಪೃಥ್ವಿ, ನಾವು ನೋಡ್ತಾ ಇದೀವಿ ಸಾಕಷ್ಟು ಬಾರಿ ಗಮನಿಸಿದಾಗ ಕೂಡ ಒಂದು ಸಾಕ್ಷರತೆಯ ಪ್ರಮಾಣದಲ್ಲಿರ್ಬೋದು ಅಥವಾ ಉದ್ಯೋಗದ ಪ್ರಮಾಣದಲ್ಲಿರ್ಬೋದು, ಸಮಾನ ವೇತನದ ಪ್ರಮಾಣದಲ್ಲಿರ್ಬೋದು, ಸಮಾನ ಅವಕಾಶದ ಪ್ರಮಾಣದಲ್ಲಿರ್ಬೋದು, ಮಹಿಳೆಯರು ಅಂತ ಬಂದಾಗ ಸಾಕಷ್ಟು ಇವರಿಂದ ಸಾಧ್ಯನ ಅಂತಕ್ಕಂಥ ಒಂದು ಕೊಂಕು ಪ್ರಶ್ನೆ ಸದಾಕಾಲ ಕಾಡ್ತಾನೆ ಬರ್ತಾ ಇದೆ. ಅದು ಇವತ್ತಿಂದಲ್ಲ, ಸಾಕಷ್ಟು ಸಮಯದಿಂದಲೂ ಕೂಡ ನಾನು ನೋಡ್ತಾ ಇದ್ದೇವೆ. ನಾವು ಇತಿಹಾಸ ಪೂರ್ವದಲ್ಲಿ ಅಥವಾ ಆ ಸಂದರ್ಭದಲ್ಲಿ ನೋಡ್ತಾ ಇದ್ವಿ, ಸಾಕಷ್ಟು ಮಹಾನ್ ವೀರ ವನಿತೆಯರಿದ್ರು, ಸಾಕಷ್ಟು ಪಂಡಿತರಿದ್ರು, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾಧನೆಯನ್ನ ಮಾಡಿದಂಥ ಮಹಿಳೆಯರಿದ್ರು. ಆದರೆ ಯಾವಾಗ ಈ ವಸಾಹತುಶಾಹಿ ಆಡಳಿತ ಭಾರತದಲ್ಲಿ ಆಕ್ರಮಿಸಿಕೊಳ್ಳೋಕೆ ಶುರುವಾಗುತ್ತೆ, ಯಾವಾಗ ಆಕ್ರಮಣಕಾರರ ಆಕ್ರಮಣಗಳು ಒಂದು ಅತ್ಯಂತ ಮೇರ ತುದಿಯನ್ನು ಮುಟ್ಟೋದಕ್ಕೆ ಶುರುವಾಗುತ್ತೆ, ಸಾಕಷ್ಟು ಬಾರಿ ಏನಾಯಿತು, ಕೇವಲ ಅಡಿಗೆ ಮನೆಗೆ ಮಾತ್ರ ಮಹಿಳೆಯರನ್ನ ಸೀಮಿತ ಮಾಡುವಂತಹ ಒಂದು ಪ್ರಕ್ರಿಯೆ ಶುರುವಾಗುತ್ತೆ. ಆ ಪ್ರಕ್ರಿಯೆ ಮುಂದುವರಿತಾ ಹೋದ ಹಾಗೆ ನಾವು ನೋಡ್ತಾ ಇರ್ತೀವಿ, ಅದನ್ನ ಒಂದು ಪದ್ಧತಿಯಾಗಿ, ಒಂದು ಪರಿಪಾಠವನ್ನಾಗಿ ಮಾಡೋಕೆ ಶುರುವಾಯಿತು. ಅಂದ್ರೆ ಮಹಿಳೆಯರು ಹಸ್ತೆಲನ್ನ ದಾಟಿ ಬರಬಾರದು ಅನ್ನೋದನ್ನೇ ಒಂದು ಪದ್ಧತಿ, ಆ ಒಂದು ಕಟ್ಟುಪಾಡನ್ನೇ ಹೆಮ್ಮೆಯಿಂದ ಹೇಳಿಕೊಳ್ಳುವಂತ ಒಂದು ಸಂದರ್ಭಗಳು ಕೂಡ ಬರೋದಕ್ಕೆ ಶುರುವಾಯಿತು. ಆದ್ರೆ ಅದು ಸದ್ಯನ, ಯಾಕಂದ್ರೆ ದೇಶದ ಜನಸಂಖ್ಯೆಯಲ್ಲಿ ಶೇಕಡ 50% ಇರತಕ್ಕಂತ ಮಹಿಳೆಯರನ್ನ ಆ ರೀತಿಯಾಗಿ ಮೂಲೆ ಗುಂಪು ಮಾಡೋದ್ರಿಂದ ದೇಶದ ಅಭಿವೃದ್ಧಿಗೆ ಅದರಿಂದ ಸಹಕಾರ ಆಗುತ್ತಾ, ಕುಟುಂಬದ ಅಭಿವೃದ್ಧಿಗೆ ಸಹಕಾರ ಆಗುತ್ತಾ, ಅಥವಾ ಯಾವ ಸಮಾಜದ ಅಭಿವೃದ್ಧಿ ಅದರಿಂದ ಆಗುತ್ತೆ ಅಂತೇಳಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇತ್ತು. ಆದ್ರೆ ಅದನ್ನ ಕಾನೂನಾಗಿ ತರೋದು ಹೇಗೆ, ಯಾಕಂದ್ರೆ ಇದನ್ನ ಇವತ್ತು ನೋಡ್ತಾ ಇದ್ವಿ, ನಿನ್ನೆ ಕಾಂಗ್ರೆಸ್ ಕೂಡ ಟ್ವೀಟ್ ಅನ್ನ ಮಾಡ್ತಾ ಇತ್ತು, ಇದು ರಾಜೀವ್ ಗಾಂಧಿ ಅವರ ಕನಸಾಗಿತ್ತು. ಪಂಚಾಯತ್ ರಾಜ್ ನಲ್ಲಿ ಅವರು ಮಹಿಳೆಯರಿಗೆ ಮೀಸಲಾತಿಯನ್ನು ತಂದಿದ್ರು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ತಂದಿದ್ರು ಅಂತೇಳಿ ಕಾಂಗ್ರೆಸ್ ಹೇಳ್ತು. ಇವತ್ತು HD ಕುಮಾರಸ್ವಾಮಿ ಮಾಜಿ CM ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ, ಇದು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂತ ದೇವೇಗೌಡರ ಕನಸಿನ ಕೂಸಾಗಿತ್ತು, ಆ ಕನಸಿಗೆ ಇವತ್ತು ಮರುಜೀವ ಬರ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಸಾಕಷ್ಟು ಪಕ್ಷಗಳು ಪ್ರಯತ್ನವನ್ನ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಅವರು ಇದನ್ನ ಒಂದು ಜಾರಿಗೆ ತರೋದಕ್ಕೆ 97 ಯಾವಾಗ ಈ ಒಂದು ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಲಾಯಿತು. 96 ನಂತರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಈ ಒಂದು ವಿಧೇಯಕವನ್ನು ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ರು. ಆ ಎಲ್ಲ ಇದ್ದಾಗಿಯೂ ಸಹಿತವಾಗಿ ಇದಕ್ಕೆ ಒಂದು ಅನುಮತಿ ಸಿಕ್ಕಿರಲಿಲ್ಲ ಅಥವಾ ಇದಕ್ಕೆ ಅನುಮೋದನೆ ಸಿಕ್ಕಿರಲಿಲ್ಲ, ಯಾಕಂದ್ರೆ ಸಾಕಷ್ಟು ಪಕ್ಷಗಳು ಹಿಂಜರಿತಾ ಇತ್ತು. ಅದರಲ್ಲೂ ಪ್ರಮುಖವಾಗಿ ನೋಡೋದಾದ್ರೆ ಒಂದು ಸ್ಥಾನಿಕ ಪಕ್ಷಗಳು, ಈಗ ಉದಾಹರಣೆಗೆ ನೋಡೋದಾದ್ರೆ ಕಳೆದ ಬಾರಿ UPA ಸರ್ಕಾರ ಇದ್ದಾಗ RJD ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಬೆಂಬಲ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದಿತ್ತು. ಸಮಾಜವಾದಿ ಪಕ್ಷ ನಾವು ಇದಕ್ಕೆ ಬೆಂಬಲ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದಿತ್ತು. ಹೀಗಾಗಿ UPA ಅಧಿಕಾರದಲ್ಲಿದ್ದರೂ ಕೂಡ ಸೋನಿಯಾ ಗಾಂಧಿ ಅವರು ನೇತೃತ್ವದಲ್ಲಿ ಇದ್ರೂ ಸಹಿತವಾಗಿ ಅವರಿಗೆ ಇದನ್ನ ಜಾರಿಗೊಳಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಆ ಒಂದು ಕನಸು ಏನಿತ್ತು, ಆ ಎಲ್ಲ ಪ್ರಯತ್ನಗಳೇನಿತ್ತು, ಅದನ್ನ ಜಾರಿ ಆಗ್ತಾ ಇರೋದು ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ. ಸ್ವತಃ ಅವರೇ ಅದನ್ನು ಘೋಷಣೆಯನ್ನ ಮಾಡಿದ್ದಾರೆ. ಯಾಕೆ ಒಂದು ಕಡೆಯಿಂದ ನೋಡ್ತಾ ಇದ್ರೆ ಲೋಕಸಭೆಯಲ್ಲಿ ಅವರಿಗೆ ಇರತಕ್ಕಂಥ ಬಹುಮತ, BJP ಇರತಕ್ಕಂಥ ಬಹುಮತ, NDA ಇರತಕ್ಕಂಥ ಬಹುಮತ, ಜೊತೆಗೆ ಕಾಂಗ್ರೆಸ್ ಕೂಡ ಇವತ್ತು ಸೋನಿಯಾ ಗಾಂಧಿ ಅವರು ಬೆಳಿಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟರು, ಅದು ನಮ್ಮ ಬಿಲ್ಲು, ಅದು ನಮ್ಮ ಕನಸು ಅಂತೇಳಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಇದು ಬದಲಾಗ್ತಿರುವಂತ ಮನಸ್ಥಿತಿಯನ್ನು ಇವತ್ತು ತೋರಿಸ್ತಾ ಇದೆ ಪೃಥ್ವಿ. ನಾವು ಕಳೆದ 20 ಅಥವಾ 2-3 ದಶಕದ ಹಿಂದೆ ನೋಡಿದಾಗ ರಾಜಕೀಯ ಪಕ್ಷಗಳು ಮಹಿಳೆಯರನ್ನ ಪರಿಗಣಿಸ್ತಾ ಇದ್ದಂತ ರೀತಿ, ಮಹಿಳೆಯರಿಗೆ ಅವಕಾಶವನ್ನು ಕೊಡುವಂತ ವಿಚಾರ ಬಂದಾಗ ಹಿಂಜರಿತಾ ಇರ್ತಂತ ಪ್ರಕ್ರಿಯೆಗಳು ಅವೆಲ್ಲವನ್ನ ನೋಡ್ತಾ ಇದ್ರೆ ಇವತ್ತು ಅವರ ಮನಸ್ಥಿತಿಯಲ್ಲೂ ಬದಲಾವಣೆ ಆಗಿರೋ ದ್ಯೋತಕವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತು BSPಯ ಮಾಯಾವತಿ ಅವರು ಹೇಳಿದ್ದಾರೆ, ನಾವು ಇದಕ್ಕೆ ಬೆಂಬಲವನ್ನು ಕೊಡ್ತೀವಿ ಅಂತ. ಮೆಹಬೂಬಾ ಮುಫ್ತಿ PDP ಅವರು ಕೂಡ ಹೇಳಿದ್ದಾರೆ, ನಾನೊಬ್ಬ ಮಹಿಳೆಯಾಗಿ ರಾಜಕೀಯದಲ್ಲಿ ಹೆಜ್ಜೆ ಊರ್ಬೇಕಾದಾಗ
ಸಾಕಷ್ಟು ಪ್ರಯತ್ನವನ್ನ ಪಟ್ಟೆ ಸಾಕಷ್ಟು ಕಷ್ಟಪಟ್ಟೆ ಇದು ಪುರುಷ ಡಾಮಿನೇಟೆಡ್ ಆಗಿರತಕ್ಕಂತ ಏರಿಯಾ ಇಲ್ಲಿ ನಾನು ನನ್ನ ಹೆಜ್ಜೆನ ಊರೋದಕ್ಕೆ ಸಾಕಷ್ಟು ಕಷ್ಟಪಡಬೇಕಾಯಿತು ನನ್ನ ತಂದೆ ಇಲ್ಲಿ ಪ್ರಮುಖರಾಗಿದ್ದರು ಪಿಡಿಪಿ ಸ್ಥಾಪಕರಾಗಿದ್ದರು ಕೂಡವಾಗಿ ಅವರು ಕೇಂದ್ರದಲ್ಲಿ ಗೃಹ ಸಚಿವರಾಗಿದ್ದರು ಅಷ್ಟೆಲ್ಲ ಇದ್ದರು ನನಗೆ ಸಾಧ್ಯ ಆಗಿರಲಿಲ್ಲ ಅವಕಾಶಗಳು ಸಿಗ್ತಿರಲಿಲ್ಲ ನಾನು ಇದನ್ನ ವಿಧೇಯಕವನ್ನ ಖಂಡಿತವಾಗಿ ಸ್ವಾಗತಿಸುತ್ತೇನೆ ಅಂತ ಅವರು ಕೂಡ ಹೇಳಿದ್ದಾರೆ ಅಂದ್ರೆ ಪಕ್ಷಾತೀತವಾಗಿ ದೇಶದ ಉದ್ದಗಲಕ್ಕೂ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಗುಜರಾತ್ನಿಂದ ಪಶ್ಚಿಮ ಬಂಗಾಳದವರೆಗೂ ಪ್ರತಿಯೊಬ್ಬರು ಕೂಡ ಇದಕ್ಕೆ ಒಂದು ಬೆಂಬಲವನ್ನ ಸೂಚಿಸೋ ನಿಟ್ಟಿನಲ್ಲಿ ಮಾತನಾಡುತ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಯಾರಾದರೂ ಇದರ ವಿರುದ್ಧ ನಡೆಯನ್ನ ಇಟ್ಟಂತ ಸಂದರ್ಭದಲ್ಲಿ ಖಂಡಿತವಾಗಿ ಒಂದು ಲಿಟ್ಮಸ್ ಟೆಸ್ಟ್ ಅಂತೀವಲ್ಲ ಅವರ ಅಗ್ನಿ ಪರೀಕ್ಷೆ ಕೂಡ ಆಗಿರುತ್ತೆ ಹೀಗಾಗಿ ಒಟ್ಟಾರೆಯಾಗಿ ನೋಡೋದಾದ್ರೆ ಒಂದು ಮಹಿಳೆಯರ ಸಬಲೀಕರಣ ವಿಚಾರಕ್ಕೆ ಬಂದಾಗ ಭಾರತ ಮತ್ತೆ ವಿಶ್ವಕ್ಕೆ ಮಾದರಿಯಾಗಿ ತೋರಿಸ್ತಾ ಇದೆ ಇವತ್ತು ನಾವು ಸಾಕಷ್ಟು ಬಾರಿ ನೋಡ್ತೀವಿ ಜಾತ್ಯತೀತಿಯ ವಿಚಾರ ಬಂದಾಗ ಮಹಿಳಾ ಸಬಲೀಕರಣದ ವಿಚಾರ ಬಂದಾಗ ನಾವು ಪಾಶ್ಚಾತ್ಯ ರಾಷ್ಟ್ರಗಳನ್ನು ತೋರಿಸುವಂತದ್ದು ಅವರನ್ನು ಪಾಲಿಸಬೇಕಂತಕ್ಕಂತ ಒಂದಿಷ್ಟು ಮನಸ್ಥಿತಿಗಳು ಖಂಡಿತವಾಗಿ ಇವತ್ತು ಇದಾವೆ ಆದ್ರೆ ಇನ್ನುವರೆಗೂ ಕೂಡ ಈ ಅಮೆರಿಕಾದಲ್ಲಿ ನಾವು ನೋಡೋಕೆ ರಾಘವೇಂದ್ರ ಗುಡಿ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತಾ ಹೋಗ್ತೀನಿ ನಮ್ಮ ಜೊತೆ ಈಗ ಲಕ್ಷ್ಮೀ ಅಶ್ವಿನ್ ಗೌಡ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಇವತ್ತಿನ ಮಹಿಳಾ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘೋಷಣೆ ಮಾಡಲಾಗಿದೆ ಏನು ಹೇಳಿಕ್ ಬಯಸ್ತೀರಾ ಹೇಳಿ ಮೇಡಮ್ ಮಹಿಳಾ ಮೀಸಲಾತಿ ಕೊಡಬೇಕು ಅನ್ನೋದು ತುಂಬಾ ಬಹುದಿನಗಳಿಂದ ಒಂದು ಬಹು ಚರ್ಚಿತವಾದಂತಹ ವಿಷಯ ನಮ್ಮ ದೇಶದ 1.4 ಬಿಲಿಯನ್ ಜನಸಂಖ್ಯೆ ಏನಿದ್ದೇವೆ ಅದರಲ್ಲಿ ಶೇಕಡ ಅರ್ಧದಷ್ಟು ಇದರಲ್ಲಿ ಅರ್ಧದಷ್ಟು ಮಹಿಳೆಯರು ಇರುವಾಗ ಅವರ ಧಾರ್ಮಿಕವಾಗಿ ಅವರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಅವರು ಮುನ್ನೆಲೆಗೆ ಬರಬೇಕು ಮತ್ತೆ ಸಬಲೀಕರಣಗೊಳ್ಬೇಕು ಅಂತಂದ್ರೆ ಮಹಿಳಾ ಮೀಸಲಾತಿ ತುಂಬಾ ಅವಶ್ಯಕವಾಗಿ ಬೇಕಾಗಿರುವಂತಹ ವಿಚಾರ ಮಹಿಳೆಯ ವಿಚಾರಗಳನ್ನ ಮಹಿಳೆಯ ಸಂಕಷ್ಟಗಳನ್ನ ಆಕೆಯ ಸಾಮಾಜಿಕ ಸ್ಥಿತಿಗತಿಗಳನ್ನ ಆರ್ಥಿಕ ಸ್ಥಿತಿಗತಿಗಳನ್ನ ಆಕೆಯ ರಾಜಕೀಯ ಸ್ಥಾನಮಾನಗಳನ್ನ ಆಕೆಯಷ್ಟು ಸಬಲವಾಗಿ ಆಕೆಯಷ್ಟು ಉತ್ಕೃಷ್ಟವಾಗಿ ಹೇಳಲಿಕ್ಕೆ ಪುರುಷನಿಗೆ ಬಹುಶಃ ಸಾಧ್ಯವಾಗುವುದಿಲ್ಲ ಅನ್ನೋದು ನನ್ನ ಅನಿಸಿಕೆ ಈಗ ಮಹಿಳಾ ಮೀಸಲಾತಿ ಅನ್ನೋದು ಒಂದು ಇದುವರೆಗೆ ಏನು ಚರ್ಚಿತ ವಿಷಯವಾಗ್ತಿತ್ತು ಅದು ನಿಜವಾಗ್ಬಿಟ್ರೆ ನಮ್ಮ ದೇಶ ಈಗ ಏನು ಅತ್ಯಂತ ಮೋದಿಯವರ ನೇತೃತ್ವದಲ್ಲಿ ಪ್ರಗತಿ ಪರವಾಗಿ ನಡೀತಾ ಇದೆ ಜಗತ್ತಿನಲ್ಲೇ ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ ಅನ್ನೋದು 3ನೇ ಸ್ಥಾನಕ್ಕೆ ಬಹುಬೇಗ ಬರೋದ್ರಲ್ಲಿ ಯಾವುದೇ ದೂರ ಬಹುದೂರದ ವಿಚಾರವಲ್ಲ ಯಾಕಂತಂದ್ರೆ ಮಹಿಳೆಯರು ಕೂಡ ಇನ್ವಾಲ್ವ್ ಆಗ್ತಾರೆ ಇದುವರೆಗೆ ನಮ್ಮ ಆರ್ಥಿಕತೆಯಲ್ಲಿ ಮಹಿಳೆ ಗೃಹಿಣಿಯಾಗಿ ಮಾಡ್ತಾ ಇರುವಂತಹ ಆರ್ಥಿಕ ಚಟುವಟಿಕೆಗಳನ್ನ ನಗಣ್ಯ ಮಾಡಲಾಗಿತ್ತು ಅವುಗಳನ್ನ ತೆಗೆದುಕೊಳ್ತಾ ಇರ್ಲಿಲ್ಲ ಏನಂತಂದ್ರೆ ಮಕ್ಕಳುಗಳನ್ನ ನೋಡ್ಕೊಳ್ಳೋದು ಹಿರಿಯರನ್ನ ನೋಡ್ಕೊಳ್ಳೋದು ಅಡುಗೆ ಮಾಡಿ ಬಡಿಸುವಂತದ್ದು ಮನೆಯನ್ನ ಒಂದು ಸ್ಥಿತಿ ಮನೆಯ ಸ್ಥಿತಿಗತಿಗಳನ್ನ ಚೆನ್ನಾಗಿ ಇಟ್ಕೊಳ್ಳುವಂತಹ ಒಂದು ಪಾಲನ್ನ ತುಂಬಾ ನೆಗ್ಲೆಕ್ಟ್ ಮಾಡಲಾಗಿತ್ತು ಅದನ್ನ ನಮ್ಮ ಆರ್ಥಿಕತೆಯಲ್ಲಿ ಕೌಂಟ್ ಮಾಡ್ತಾ ಇರ್ಲಿಲ್ಲ ಈಗ ಅದನ್ನು ಕೂಡ ಕೌಂಟ್ ಮಾಡುವಂತಹ ವಿಚಾರ ಆಗ್ಬೇಕು ಹಾಗೆ ಆಕೆ ರಾಜಕೀಯವಾಗಿ ಮುನ್ನೆಲೆಗೆ ಬಂತು ಅಂತಂದ್ರೆ ಸಾಮಾಜಿಕ ಹಾಗೂ ಆರ್ಥಿಕ ಸಬಲೀಕರಣವನ್ನ ಮಹಿಳೆಗೆ ಮಾಡ್ಲಿಕ್ಕೆ ಸಬಲಾಗಿ ಆಕೆ ಕಾರ್ಯನಿರ್ವಹಿಸ್ತಾಳೆ ಅನ್ನೋದು ನನ್ನ ಅನಿಸಿಕೆ ಮತ್ತೆ ಈ ಒಂದು ದಿಕ್ಕಿನಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಎಲ್ಲಾ ಅವರವರ ಐಡಿಯಾಲಜೀಸ್ ನ ಅವರವರ ಪೆರೋಕ್ಷಲ್ ಇಂಟ್ರೆಸ್ಟ್ ನ ಅವರ ಪೊಲಿಟಿಕಲ್ ಇಂಟ್ರೆಸ್ಟ್ ನ ಬದಿಗಿಟ್ಟು ಮುಂದೆ ಬಂದು ಮಹಿಳೆಯರಿಗೆ ಒಂದು ನ್ಯಾಯ ದೊರಕಿಸ್ಕೊಡೋಕೆ ಈಗ ನಮ್ದು ರೂಲಿಂಗ್ ಡಿಸ್ಪೆನ್ಸೇಷನ್ ಏನಿದೆ ಅದಕ್ಕೆ ಸಹಕಾರ ಪ್ರೋತ್ಸಾಹವನ್ನ ಕೊಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ ಹಾಗೆ ಕೊಡ್ಬೇಕು ಅಂತ ಅವ್ರನ್ನ ಕೇಳ್ಕೊಳ್ತೇನೆ ಓಕೆ ಧನ್ಯವಾದ ಲಕ್ಷ್ಮಿ ಅಶ್ವಿನ್ ಗೌಡ ಅವರೇ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ ನಮ್ಮ ಜೊತೆ ಜೈಮಾಲಾ ಅವರು ಹಿರಿಯ ನಟಿ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮಸ್ಕಾರ ಮೇಡಮ್ ಅವರ ಸಂಪರ್ಕ ಸಾಧ್ಯವಾಗಿಲ್ಲ ನೋಡ್ತಾ ಇದ್ರಿ ಮಹಿಳಾ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ನರೇಂದ್ರ ಮೋದಿಯವರ ಸರ್ಕಾರ ಇಟ್ಟಿರುವಂಥದ್ದು 33% ಅಷ್ಟು ಮಹಿಳಾ ಮೀಸಲಾತಿ ರಾಜಕೀಯ ರಂಗದಲ್ಲಿ ಸಿಗ್ತಾ ಇದೆ ಮಹಿಳೆಯರಿಗೆ ಇನ್ನಷ್ಟು ಧ್ವನಿಯನ್ನ ಕೊಟ್ಟಂತಾಗ್ತಾ ಇದೆ ಬಿಕಾಸ್ ಎಲ್ಲ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಮೀಸಲಾತಿಯನ್ನು ಕೂಡ ಅಷ್ಟೇ ಕೊಡ್ತೀವಿ ಅಂತ ಬರೀ ಆಶ್ವಾಸನೆಯಾಗಿ ಮಾತ್ರ ಉಳಿದಿತ್ತು ಆದರೆ ಅದನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಈಗ ಮಾಡಿರುವಂಥದ್ದು 2008 ಮನಮೋಹನ್ ಸಿಂಗ್ ಅವರ ನೇತೃತ್ವದ ಯುಪಿಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಈ ಬಿಲ್ ಅನ್ನ ತರಲಾಗಿತ್ತು ರಾಜ್ಯಸಭೆಯಲ್ಲಿ ಪಾಸ್ ಆಯಿತು ಆ ಮಸೂದೆ ಆದರೆ ಲೋಕಸಭೆಗೆ ಮಂಡನೆ ಆಗಲಿಲ್ಲ ಲೋಕಸಭೆಯಲ್ಲಿ ಆ ಸಂದರ್ಭದಲ್ಲಿ ಸಾಕಷ್ಟು ವಿರೋಧವನ್ನ ಎದುರಿಸುವಂತಾಯಿತು ಅಂದ್ರೆ ಯುಪಿಎನಲ್ಲಿ ಇದ್ದಂತ ಅಂಗಪಕ್ಷಗಳಿದ್ವಲ್ಲ ಅವು ವಿರೋಧವನ್ನ ವ್ಯಕ್ತಪಡಿಸಿದ್ವು ಮಹಿಳಾ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಹೀಗಾಗಿ ವಿರೋಧ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ಯಾವಕ್ಕೆ ಸುಮ್ಮನೆ ಸರ್ಕಾರಕ್ಕೆ ತೊಂದರೆ ಮಾಡ್ಕೊಳ್ಳೋದು ಅನ್ನುವ ಕಾರಣಕ್ಕೋಸ್ಕರ ಸೈಲೆಂಟ್ ಆಯಿತು ಆಗಿನ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದಂತಹ ಟೈಮ್ನಲ್ಲಿ ಈಗ ನರೇಂದ್ರ ಮೋದಿ ಅವರ ಸರ್ಕಾರ ಈ ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದೆ
ಸಾಕಷ್ಟು ವರ್ಷಗಳಿಂದ ಕೂಗಿತ್ತು. ಇವರು ಕೂಡ ಪ್ರಧಾನಮಂತ್ರಿಗಳಾಗಿದ್ದರು. 2014 ರಿಂದನೂ ಕೂಡ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅವರು ಈಗ 2023 ರಲ್ಲಿ ಈ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಎಂತಹ ಸಂದರ್ಭ ಇದು? ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಹಿಳೆಯರಿಗೆ ಶುಭ ಸುದ್ದಿಯನ್ನ ಕೊಟ್ಟಿದ್ದಾರೆ. ಐತಿಹಾಸಿಕ ದಿನ. ಯಾಕೆ ಐತಿಹಾಸಿಕ ದಿನ? ಹೊಸ ಸಂಸತ್ ಭವನದಲ್ಲಿ ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು ಪ್ರಧಾನಮಂತ್ರಿಗಳು. ಹೊಸ ಸಂಸತ್ ಭವನದ ಮೊದಲ ಅಧಿವೇಶನದಲ್ಲಿ ಮೊದಲ ದಿನ ಮೊದಲ ಒಂದು ನಿರ್ಣಯ ಇದೆಯಲ್ಲ, ಈ ಒಂದು ನಿರ್ಣಯ ನಿರ್ಧಾರ ಅತ್ಯಂತ ಮಹತ್ವದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮಮತಾ ನೇರ್ಲಿಗೆ ಅವರು, ಯುವ ಕಾಂಗ್ರೆಸ್ನ ಮುಖಂಡರು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ಮಮತಾ ಅವರೇ. ನಮಸ್ತೆ ಸರ್. ಇವತ್ತು ಮಹಿಳಾ ಮೀಸಲಾತಿಯನ್ನ ಕೊಡುವಂತ ನಿಟ್ಟಿನಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. ಮಸೂದೆ ಮಂಡನೆ ಆಗುತ್ತೆ, ಜಾರಿ ಆಗುತ್ತೆ. 33% ಅಷ್ಟು ಮೀಸಲಾತಿ ಮಹಿಳೆಯರಿಗೆ ಸಿಗುತ್ತೆ. ಏನ್ ಹೇಳ್ತೀರಾ? ಇದು ತುಂಬಾ ವರ್ಷಗಳಿಂದ ನಮ್ಮಂತ ಬಹಳಷ್ಟು ಜನ ಮಹಿಳೆಯರು ಕಾಯ್ತಾ ಇದ್ದಂತಹ ಸುವರ್ಣಾವಕಾಶ ಅಂತ ನಾನು ಹೇಳಕ್ ಬಯಸ್ತೀನಿ ಸರ್ ಇವತ್ತು. ಆದ್ರೆ ಇದ್ರಂತ ದೊಡ್ಡ ರೆವಲ್ಯೂಷನರಿ ಡಿಸಿಷನ್ ಇನ್ ಲಾಸ್ಟ್ 10 ಇಯರ್ಸ್ ಮೋದಿ ಗವರ್ಮೆಂಟ್ ಅಲ್ಲಿ ಆಗಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಗ್ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರನೇ ರಾಜಕೀಯವಾಗಿ ಮಾತಾಡೋದಕ್ಕಿಂತ ನಿರ್ಧಾರಗಳ ಬಗ್ಗೆ ಮಾತಾಡಬೇಕಾಗುತ್ತೆ. ಯಾಕೆಂದ್ರೆ ಇದು 2000 ಈಗ ನೀವು ಆ ತರ ರಾಜಕೀಯವಾಗಿ ಹೇಳಕ್ ಹೋದ್ರೆ ಇಲ್ಲಿ ಸಾಕಷ್ಟು ಎಕ್ಸಾಂಪಲ್ ಗಳೇ ಸಿಗ್ತಾ ಹೋಗ್ತವೆ. ಬಟ್ ಯಾರೋ ಒಬ್ರು ಈಗ ಒಂದ್ ತಂದ್ರಲ್ಲ ಒಂದು ಮಹತ್ವದ ವಿಚಾರ, ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಯಾರೋ ಒಬ್ರು ನಮಗೋಸ್ಕರನಾದ್ರೂ ಈ ಒಂದು ನಿರ್ಣಯವನ್ನ ಮಾಡಿದ್ದಾರೆ ಅಂತ ಮಾತಾಡಬೇಕಾಗುತ್ತೆ ಅಂತ ಕಾಣಿಸುತ್ತೆ ಈ ಸಂದರ್ಭದಲ್ಲಿ. ರಾಜಕೀಯ ಬೆರೆಸದೆ ಖಂಡಿತ ಸರ್, ಒಬ್ಬ ರಾಜಕೀಯದಲ್ಲಿರುವಂತಹ ಮಹಿಳೆಯಾಗಿ ತುಂಬಾನೇ ಇದೊಂದು ಸ್ವಾಗತಾರ್ಹ ಅಂತ ಹೇಳ್ತೀನಿ. ಬಹಳಷ್ಟು ಜನ ಮಹಿಳೆಯರಿಗೆ ರಾಜಕೀಯವಾಗಿ ಮುಂದೆ ಬರೋದಿಕ್ಕೆ ಇದು ತುಂಬಾನೇ ಸಹಾಯವಾಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಾ ಇದೆ. ಆದಷ್ಟು ಬೇಗ ಇದು ಜಾರಿ ಆಗ್ಲಿ, ಹಾಗೆ ಕಾರ್ಯರೂಪಕ್ಕೆ ಬರ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ. 33% ಈಗ ಇರುವಂತದ್ದು ಮೀಸಲಾತಿ, ಸದ್ಯಕ್ಕೆ ಇಷ್ಟಾದ್ರೂ ಇದೆ, ಮುಂದೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬಹುದು ಅನ್ಕೊಂಬೋದೇನಾ? ಅದೇ ಸರ್, ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಹೇಗೆ ಮಹಿಳೆಯರಿಗೆ 50% ರಿಸರ್ವೇಷನ್ ಕೊಟ್ಟಿದ್ದಾರೆ, ಅದೇ ಯಾಕೆಂದ್ರೆ ನಾವು ಕೂಡ 50% ವೋಟರ್ಸ್ ಇದೀವಿ ಮಹಿಳೆಯರು ಕೂಡ. ಸೊ ಹಾಗಾಗಿ ಮುಂದೊಂದ್ ದಿನ ಆದಷ್ಟು ಬೇಗ 50% ರಿಸರ್ವೇಷನ್ ನಮಗೂ ಸಿಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗ ಯಾವುದೇ ಸರ್ಕಾರ ಬರಲಿ, ಯಾವುದೇ ಪಾರ್ಟಿ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಮಹಿಳೆಯರಿಗೋಸ್ಕರನೇ, ಮಹಿಳಾ ಸಬಲೀಕರಣಕ್ಕೋಸ್ಕರನೇ ಸರ್ಕಾರಗಳು ಅಂತ ಹೇಳ್ತಾ ಇದ್ರು. ಬಿಟ್ರೆ ಈ ರಿಸರ್ವೇಷನ್ ವಿಚಾರ ಬಂದಂತ ಸಂದರ್ಭದಲ್ಲಿ ಯಾರು ಕೂಡ ಮಾತಾಡ್ತಿರಲಿಲ್ಲ. ಈ ಒಂದು ಗಟ್ಟಿ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿನೇ ಇದ್ದಿದ್ದಂಥದ್ದು. ಬಟ್ ಇವಾಗ ಆ ಮಹಿಳೆಯರಿಗೆ ಧ್ವನಿ ಅನ್ನುವಂಥದ್ದು ಲೋಕಸಭೆಯಲ್ಲಿ ಸಿಗುತ್ತೆ, ವಿಧಾನಸಭೆಯಲ್ಲಿ ಸಿಗುತ್ತೆ, ರಾಜ್ಯಸಭೆ ವಿಧಾನ ಪರಿಷತ್ನಲ್ಲೂ ಕೂಡ ಮೀಸಲಾತಿಯನ್ನ ಕೊಡುವ ಮುಖಾಂತರ ಮಹಿಳೆಯರು ತಮ್ಮ ಸಮಸ್ಯೆಗಳನ್ನ ತಾವೇ ಸ್ವತಃ ಮಂಡಿಸ್ಕೊಂಡು ಅದಕ್ಕೊಂದು ಪರಿಹಾರವನ್ನ ಹುಡುಕ್ಬೋದು, ಅವರೇ ಪ್ರಶ್ನೆಯನ್ನ ಮಾಡ್ಬೋದು. ಯಾಕೆಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಿರ್ಲಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ 2023 ರಿಸಲ್ಟನ್ನು ನಮ್ಮ ವಿಧಾನಸಭೆದೇ ತಗೊಂಡ್ರೆ ರಾಜ್ಯದಲ್ಲಿ ಇರುವಂಥದ್ದು ಜಸ್ಟ್ 10 ಜನ ಮಹಿಳಾ ಶಾಸಕಿಯರು ಮಾತ್ರ. 5% ಮೀರಲ್ಲ ಇದು. ಹೌದು ಸರ್, ಮಹಿಳೆಯರ ಸಮಸ್ಯೆಗಳನ್ನ ಮಹಿಳೆಯರ ಸಮಸ್ಯೆಗೆ ಧ್ವನಿಯಾಗಕ್ಕೆ ಮಹಿಳೆಯರಿಂದ ಮಾತ್ರ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ಈ ಒಂದು ಏನು ಇವತ್ತು ಮಸೂದೆ ಮಣ್ಣೆ ಆಗ್ತಾ ಇದೆ, ಇದು ತುಂಬಾನೇ ಸ್ವಾಗತಾರ್ಹ. ಮುಂದೊಂದು ದಿನ 50% ಆಗ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ ಮಮತಾ ಅವರೇ, ನ್ಯೂಸ್ 18 ಜೊತೆ ಮಾತನಾಡಿದಕ್ಕೆ. ನಮ್ಮ ಜೊತೆ ಹಿರಿಯ ನಟಿ ಜಯಮಾಲ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮೇಡಮ್. ನಮಸ್ತೆ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭ ದಿನದಂದೇ ಒಂದು ಶುಭ ಸುದ್ದಿ ಬಂದಿದೆ ಮಹಿಳೆಯರಿಗೆ, ಏನ್ ಹೇಳ್ತೀರಾ? ಸರಿ, ಸುದ್ದಿ ನಿಜವಾಗ್ಲಿ, ಯಾಕಂದ್ರೆ ನಾವು ಈ ಪ್ರತಿ ಸಲ ಚರ್ಚೆಗಳಲ್ಲೂ ಕೂಡ ಮಸೂದೆ ಹೋಗುತ್ತೆ, ಚರ್ಚೆ ಆಗುತ್ತೆ, ಅದಕ್ಕೂ ಸುದ್ದಿ ಬೀಳುತ್ತೆ. ಈ ಸಲ ದೇವ್ರ ದಯದಿಂದ ಇದು ಪಾಸ್ ಆಗ್ಲಿ, ಯಾಕಂದ್ರೆ ಜಾತಕ ಪಕ್ಷಿ ತರ ನಾವು ಕಾಯ್ತಾ ಕೂತ್ಕೊಂಡಿದೀವಿ. ಹೆಣ್ಣು ಮಕ್ಳೆಲ್ಲರೂ ಕೂಡ ದೇಶದಲ್ಲಿ ಇರ್ತಕ್ಕಂತ ಹೆಣ್ಣು ಮಕ್ಳಿಗೆ ಒಂದಷ್ಟು ಅರ್ಧ ಭಾಗದಷ್ಟು ಮಹಿಳೆಯರು ಇದ್ದೀವಿ. 33% ನಮಗೆ ಸಿಕ್ಕಿದ್ರೆ ನಾವು ಸಂತೋಷ ಪಡ್ತಾರೆ. ಆಮೇಲೆ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆ ಒಳ್ಳೆ, ಅವಳಿಗೆ ಅಧಿಕಾರ ಸಿಕ್ಕಾಗ ಅವಳು ಒಳ್ಳೆ ಕೆಲಸ ಮಾಡಿದ್ದಾಳೆ. ಹೌದು, ದೊಡ್ಡ ದೊಡ್ಡ ಹುದ್ದೆಯಿಂದ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರು
ಮಹಿಳೆಯರ ಪ್ರಧಾನಿಯಾಗಿ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನು ದೇಶದಲ್ಲಿ ಇವತ್ತಿಗೂ ನೆನಪಲ್ಲಿ ಉಳಿಯುವಂತ ಕೆಲಸ ಮಾಡಿದ್ದಾರೆ. ಹಾಗೆ ರಾಷ್ಟ್ರಪತಿಗಳು ಬೇಕಾದಷ್ಟೇ ನಮ್ಮ ಮಹಿಳೆಯರು ಬಂದು ಹೋದ್ರು. ಈ ದೇಶದ ಯಾವುದೇ ದೊಡ್ಡ ಹುದ್ದೆ ಇರಲಿ, ಹೆಣ್ಣು ತನ್ನ ಛಾಪನ್ನ ಅವಳು ಮೂಡಿಸಿ ಹೋಗಿದ್ದಾಳೆ. ಸೊ ಖುಷಿ ಆಗುತ್ತೆ ಈ ಮಂಡನೆ ಆಗ್ಲಿ, ಆಗಿ ಹೆಣ್ಮಕ್ಳಿಗೆ ಅವಕಾಶ ಸಿಗ್ಲಿ ಅನ್ನೋದೇ ಬಹಳ ಸಂತೋಷದ ವಿಷಯ ಸರ್. ಈಗ ನಾನು ನೀವೆಲ್ಲ ಮಾತಾಡ್ಬೇಕಾದ್ರೆ ಎಲೆಕ್ಷನ್ ಸಂದರ್ಭದಲ್ಲೆಲ್ಲ ನೋಡಿದ್ವಿ, ಪಾಪ ಹೋಗ್ ಮನವಿ ಏನ್ ಕೊಡ್ತಾ ಇದ್ರಿ, ನಮಗೂ ಜಾಸ್ತಿ ಟಿಕೆಟ್ ಗಳನ್ನ ಕೊಡಿ, ಬರೀ ಪುರುಷರಿಗೆ ಮಾತ್ರ ಅಲ್ಲ, ಅಟ್ ಲೀಸ್ಟ್ ಒಂದ್ 25-30 ಟಿಕೆಟ್ ಅನ್ನ ಕೊಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಇತ್ತು. ಅಂದ್ರೆ ಒಂದು 10% ಟಿಕೆಟ್ ಕೊಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಇತ್ತು ಎಲ್ಲಾ ಪಕ್ಷಗಳು. ನಾನು ಎಲ್ಲಾ ಸೇರಿಸಿ ಹೇಳ್ತಾ ಇದ್ದೀನಿ, ಇವಾಗ ರಿಸರ್ವ್ಡ್ ಇದೆ, ಕೊಡ್ಲೇಬೇಕಾದಂತ ಪರಿಸ್ಥಿತಿ ಇದೆ. ಇದೊಂದ್ ಸ್ವಲ್ಪ ಬಲ ಬಂತು, ಶಕ್ತಿ ತುಂಬದಂತಾಯ್ತು ಇದು. ಇಲ್ಲ, ಹೆಣ್ಣಿಗೆ ನಿಜವಾಗ್ಲೂ ಕೂಡ ಒಂಥರ ಹೆಗಲು ಕೊಟ್ಟಂಗಾಗ್ಬೋದು. ಅವಳಿಗೆ ಇಲ್ಲ, ಸಂವಿಧಾನದಲ್ಲಿ ಇರ್ತಕ್ಕಂತ ಹಕ್ಕನ್ನ ಅದು ನಮ್ಗೆ ದೊರಕಿದಂತಾಗುತ್ತೆ. ಯಾಕಂದ್ರೆ ಸಂವಿಧಾನದಲ್ಲಿ ಎಲ್ಲಾ ಹಕ್ಕನ್ ಕೊಟ್ಟಿತ್ತು, ಈವರೆಗೂ ಪುರುಷರು ಅದನ್ನ ಹಾಗೆ ಮುಚ್ಚಿ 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 ಇಡ್ತಿದ್ರು. ಆಯ್ತಾ, ಅದ್ ಯಾವ್ದಾವ್ದೋ ಕಾರಣಗಳನ್ನ ಕೊಡೋರು, ಆ ಕಾರಣಗಳು ಯಾವ್ದೋ ಸತ್ಯ ಇರ್ತಿರ್ಲಿಲ್ಲ. ಎಂತೆಂತ ಮಹಾನ್ ದೊಡ್ಡ ದೊಡ್ಡವರು ಎದುರುಗಡೆ ಹೆಣ್ಮಕ್ಳು ನಿಂತು ಅಂತ ದೊಡ್ಡವ್ರು ಸೋತಿರೋದನ್ನ ನಾವು ನೋಡಿದೀವಿ ಈ ಪ್ರಪಂಚದಲ್ಲಿ. ಸೊ ಹಾಗಿದ್ದಾಗ ಹೆಣ್ಣಿಗೆ ಕೊಟ್ರೆ ಅವಳು ಖಂಡಿತವಾಗ್ಲೂ ಕೂಡ ಹೋರಾಟ ಮಾಡ್ತಾಳೆ. ಈಗ ಏನಾಗುತ್ತೆ, ಖುಷಿ ಆಗುತ್ತೆ, ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನ ಜೊತೆ ಹೋರಾಡ್ತಾಳೆ. ಕನಿಷ್ಠ ಎಲ್ಲೋ ಒಂದ್ ಕಡೆ ನಾವು ನಮ್ಮಲ್ಲಿ ಯಾರು ಖುಷಿ ಆಗುತ್ತೆ. ಈಗ ನಿರೀಕ್ಷೆಗಳು ಚಿಗುರೊಡಿತಾ ಇದೆ ಜಯಮಾಲಾ ಅವ್ರಿಗೂ, ಆ ಖುಷಿಯನ್ನ ನೋಡ್ತಾ ಇದೀನಿ ನಾನು ಕೂಡ. ಈಗ ನೆಕ್ಸ್ಟ್ ನೀವು ಕೇಳ್ಬೋದು, ನಂಗೆ ಈ ಕ್ಷೇತ್ರ ಕೊಡಿ, 33% ಮೀಸಲಾತಿ ಇದೆ ಅಂತ. ನಾನು ಯಾವತ್ತು ಇವತ್ತಿನವರೆಗೂ ಕೇಳಿಲ್ಲ ಸರ್, ಆದ್ರೆ ಕೊಟ್ರೆ ಮಾಡಲ್ಲ ಅಂತಾನು ಹೇಳಿಲ್ಲ. ಓಕೆ ಓಕೆ. ಬಟ್ ನಮ್ಮಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳುಗಳಿಗೆ ಟಿಕೆಟ್ ಸಿಗ್ಲಿ ಅಂತ ಆಸೆ ಪಟ್ಟಿರೋರು ನೋಡಿದೀನಿ. ಅವ್ರಿಗೆಲ್ಲ ರಾಜಕಾರಣದಲ್ಲಿ ಇದ್ದಾಗ ನಿರೀಕ್ಷೆಗಳು ಇಟ್ಕೊಳ್ಬೇಕು ಮೇಡಮ್, ನಿರೀಕ್ಷೆ ಇದ್ದೇ ಇರುತ್ತೆ. ಓಕೆ, ಧನ್ಯವಾದ ಮೇಡಮ್ ನ್ಯೂಸ್ 18 ಜೊತೆ ಮಾತಾಡಿದ್ದಕ್ಕೆ. ಮಾಳವಿಕಾ ಅವಿನಾಶ್ ಅವರು ಕೂಡ ನ್ಯೂಸ್ 18 ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮೇಡಮ್. ನಮಸ್ಕಾರ. ಮಹಿಳಾ ಮೀಸಲಾತಿ ಮಂಡನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದೆ ನರೇಂದ್ರ ಮೋದಿ ಅವರ ಸರ್ಕಾರ. ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ ಏನ್ ಹೇಳಿಕ್ ಬಯಸ್ತೀರಾ? ಐತಿಹಾಸಿಕ ಹೆಜ್ಜೆಯನ್ನ ಭಾರತದ ನರೇಂದ್ರ ಮೋದಿ ಸರ್ಕಾರ ಇವತ್ತು ಇಟ್ಟಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಕರ್ನಾಟಕದ ಮಟ್ಟಿಗೆ ನಾವು ನೋಡೋದಾಗಿದ್ರೆ ಅನುಭವ ಮಂಟಪವನ್ನ ವಿಶ್ವದ ಮೊದಲ ಪ್ರಜಾಪ್ರಭುತ್ವವನ್ನ ನಿದರ್ಶಿಸಿದ ಸಂಸತ್ ಅಂತ ಹೇಳ್ತಾರೆ. ಇವತ್ತು ಪ್ರವೇಶ ಮಾಡುವಂತಹ ಹೊಸ ಸಂಸತ್ ಭವನದಲ್ಲಿ ಅದರ ಉಲ್ಲೇಖ ಇದೆ. ಗೋಡೆಗಳ ಮೇಲೆ ಅನುಭವ ಮಂಟಪದ ಚಿತ್ರ ಇದೆ. ಆ ಅನುಭವ ಮಂಟಪದಲ್ಲಿ ಶರಣರು ಮಾತ್ರ ಇರಲಿಲ್ಲ, ಶರಣೆಯರು ಇದ್ರು. ಅದು ಇತಿಹಾಸ. ಅದಕ್ಕೆ ಎಲ್ಲರಿಗೂ ಗೊತ್ತಿರುವ ಉದಾಹರಣೆ ಅಕ್ಕಮಹಾದೇವಿ. ಹಾಗಾಗಿ ಸಮಬಲ ಇದೆ ಮಹಿಳೆಯರದ್ದು ಜನಸಂಖ್ಯೆಯಲ್ಲಿ. ಅಂದ್ಮೇಲೆ ಅದು ವಿಧಾನಸಭೆಯಲ್ಲಿರ್ಬೋದು ಲೋಕಸಭೆಯಲ್ಲಿರ್ಬೋದು ಎರಡೂ ಕಡೆ ಮಹಿಳೆಯರಿಗೆ ಆ ಸಮಬಲವನ್ನ ಪ್ರತಿನಿಧಿಸುವಂತಹ ಒಂದು ಶಕ್ತಿಯನ್ನ ಕೊಡಬೇಕು ಅನ್ನೋದೇ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ನಿರೀಕ್ಷೆ ಆಗಿತ್ತು. ಅದು ಇವತ್ತು ನೆರವೇರಿದೆ ಅಂತ ಅನ್ಸುತ್ತೆ. ಭಾರತ ಸ್ವಾತಂತ್ರ್ಯ ಬಂದಾಗ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡುವಾಗ ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಕೊಡ್ಬೇಕು ಬೇಡವೋ ಅಂತ ಎಂದೂ ಯೋಚನೆ ಮಾಡ್ಲಿಲ್ಲ. ಪುರುಷರಿಗೆ ಮಹಿಳೆಯರಿಗೆ ಒಟ್ಟಿಗೆನೆ ವೋಟಿಂಗ್ ರೈಟ್ಸ್ ಕೊಟ್ಟು, ಆದ್ರೆ ಮಹಿಳೆಯರ ಪ್ರಾತಿನಿಧ್ಯ ಕಡಿಮೆ ಇತ್ತು. ಅದು ಲೋಕಸಭೆಯಲ್ಲಾಗ್ಲಿ ವಿಧಾನಸಭೆಯಲ್ಲಾಗ್ಲಿ, ಅದು ಇಂಥ ಪಕ್ಷ ಅಂತ ಪಕ್ಷ ಅಂತ ಹೇಳಕ್ ಬರಲ್ಲ. ಎಲ್ಲ ಪಕ್ಷದಿಂದಲೂ ಮಹಿಳೆಯರ ಪ್ರಾತಿನಿಧ್ಯ ಕಡಿಮೆನೆ ಇತ್ತು, ಅದರಲ್ಲೂ ಏನು ಭಿನ್ನಮತ ಇಲ್ಲ. ಅದನ್ನ ನೆರವೇರಿಸುವಂತಹ ಕೆಲಸ ಅನೇಕರು ಈ ಶಾಲೋ ಪ್ರಾಮಿಸಸ್ ನ ಮಾಡಿದ್ರು, ಮಾಡ್ಬಿಡ್ತೀವಿ ಮಾಡ್ಬಿಡ್ತೀವಿ ಅಂತ. ಅದಕ್ಕೆ ಮೊಟ್ಟ ಮೊದಲ ಹೆಜ್ಜೆ ಇಟ್ಟಿದ್ದು ದೇವೇಗೌಡರು 96ರಲ್ಲಿ ಆ ಬಿಲ್ ನ ಇಂಟ್ರೊಡ್ಯೂಸ್ ಮಾಡೋದ್ರ ಮೂಲಕ ಲೋಕಸಭೆಯಲ್ಲಿ. ಅದು ಪಾಸ್ ಆಗ್ಲಿಲ್ಲ, ಯಾಕೆಂದ್ರೆ ಅವ್ರಿಗೆ ಆಸಕ್ತಿ ಇರ್ಲಿಲ್ಲ ಲೋಕಸಭೆಯಲ್ಲಿ. ಅದಾದ್ಮೇಲೆ ವಾಜಪೇಯಿ ಅವರ ಕಾಲದಲ್ಲಿ 4 ಸತಿ ಅದು ಮಂಡನೆ ಆಗುತ್ತೆ, ಪಾಸ್ ಆಗೋದಿಲ್ಲ. ಇದೀಗ ನರೇಂದ್ರ ಮೋದಿ ಅವರು ಆ ಶಕ್ತಿ ಇದೆ ಅವ್ರಿಗೆ, ಲೋಕಸಭೆಯಲ್ಲೂ ಇದೆ. 2010ರಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ರಾಜ್ಯಸಭೆಯಲ್ಲಿ ಪಾಸ್ ಮಾಡುತ್ತೆ, ಲೋಕಸಭೆಯಲ್ಲಿ ಮಂಡನೆ ಆಗ್ಲಿಲ್ಲ. ನೋಡಿ, ಅದು ಕಾಂಗ್ರೆಸ್ನವರು ಈಗ ನಮ್ದು ಇರ್ಲಿ ಅಂತ ಹೇಳ್ಕೊತಾ ಇರೋದು ಅಷ್ಟೇ ವಿನಃ.
ಮನಸ್ಸು ಮಾಡಲಿಲ್ಲ ಕಾಂಗ್ರೆಸ್ ಅವರು. ಮನಸ್ಸು ಮಾಡಿದ್ರೆ ಎಲ್ಲರನ್ನೂ ಅದೇ ಕೂಡ ಬ್ರಾಡ್ ದೆಮ್ ಆನ್ ಬೋರ್ಡ್, ಬೇರೆದಕ್ಕೆಲ್ಲ ಕನ್ಸೆನ್ಸ್ ಬರಲ್ವೇನ್ರಿ? ಆರ್ ಜೆ ಡಿ ಎಸ್ಪಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೋದಾಗಿತ್ತಲ್ಲ ಅವರು. ಸರ್ಕಾರ ವಿರೋಧ ಇತ್ತು, ಅದಕ್ಕೆ ಲೋಕಸಭೆಯಲ್ಲಿ ಪಾಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಈಗಲೂ ಹೇಳ್ಕೊಳ್ತಾರೆ ಕೆಲವರು. ಅಲ್ಲ, ಅವ್ರು ಹೇಳ್ಕೊಳ್ಳೋದಷ್ಟೇ ಹಿಂದೆ. ಈಗ ಏನಾಗ್ಬಿಟ್ಟಿದೆ, ನಿಮ್ದೇನ್ರಿ ಇದೆ ಇದ್ರಲ್ಲಿ ಅಂತ ಯಾರಾದ್ರೂ ಕೇಳ್ಬಿಡ್ತಾರೆ ಅನ್ನೋ ಭಯ. ಕರ್ನಾಟಕದ ಮಟ್ಟಿಗೆ ನಾನು ಇನ್ನೊಂದು ವಿಷಯನೂ ಹೇಳ್ತೀನಿ. ಈ ಲೋಕಲ್ ಬಾಡೀಸ್ ಅಲ್ಲಿ 50% ರಿಸರ್ವೇಷನ್ ಕೊಟ್ಟಿದ್ದು ಯಡಿಯೂರಪ್ಪನವರು. ಎಲ್ಲೆಲ್ಲಿ ನಮಗೆ ಅದಕ್ಕೆ ಬೇಕಾಗಿರುವಂತ ಕ್ರೆಡಿಟ್ ನಾವು ತಗೋಬೇಕು, ನಾವು ತಗೊಂಡೇ ತಗೋತೀವಿ. ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಆ ಸಂಕಲ್ಪವನ್ನು ಮಾಡಿದ್ದಾರೆ, ನಮ್ಗೆ ಆ ಶಕ್ತಿನೂ ಇದೆ ಪಾರ್ಲಿಮೆಂಟ್ ಅಲ್ಲಿ. ಹಾಗಾಗಿ ಎಲ್ಲ ಮಹಿಳೆಯರಿಗೆ ಅಭಿನಂದನೆಗಳು. ಎಷ್ಟು ಪರ್ಸೆಂಟೇಜ್ ಏನು ಎತ್ತ ಅದೆಲ್ಲ ಡೀಟೇಲ್ಸ್ ತದನಂತರದಲ್ಲಿ ಬರುತ್ತೆ ಅಂತ ಅನ್ಕೋತೀನಿ. ಡೀಟೇಲ್ಸ್ ಬಂದಾಗ ಆ ವಿಚಾರಗಳನ್ನ ಮಾತಾಡ್ಕೊಳ್ಳೋಣ. ಆದ್ರೆ ಇವತ್ತಿನ ಮಟ್ಟಿಗೆ ಇದು ಗೌರಿ ಹಬ್ಬ ಆಯ್ತು, ಗಣೇಶನ ಹಬ್ಬನೂ ಹೌದು, ಆದ್ರೆ ಇದು ಗೌರಿ ಹಬ್ಬ ಆಯ್ತು ಅಂತ ಅನ್ಕೋತೀನಿ. ನಾರಿ ಶಕ್ತಿ ಬಂಧನ್. ಓಕೆ, ಧನ್ಯವಾದ ಮಾಳವಿಕಾ ಅವಿನಾಶ್ ಅವರೇ ನ್ಯೂಸ್ 18 ಜೊತೆ ಮಾತನಾಡಿದಕ್ಕೆ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.